ಮುಲ್ಕಿ ಲಿಂಗಪ್ಪಯ್ಯ ಕಾಡಿನ ಜನರಿಗೆ ಹಕ್ಕುಪತ್ರ ನೀಡಬೇಕೆಂದು ಸಿಐಟಿಯು ಆಗ್ರಹಿಸಿದೆ. ಮುಲ್ಕಿಯ ಲಿಂಗಪ್ಪಯ್ಯ ಕಾಡು ಪ್ರದೇಶದ ಬಡಜನತೆಗೆ ಹಕ್ಕುಪತ್ರ ನೀಡಬೇಕೆಂದು ಒತ್ತಾಯಿಸಿ ಎರಡನೇ ಹಂತದ ತಹಶೀಲ್ದಾರ್ ಕಚೇರಿ ಚಲೋ ಮತ್ತು ಧರಣಿ ಕಾರ್ಯಕ್ರಮ ಸೋಮವಾರ ಜಿಲ್ಲಾಧಿಕಾರಿ ಕಚೇರಿ ಎದುರು ನಡೆಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಸಿಪಿಐ ಮುಖಂಡರಾದ ಕೃಷ್ಣಪ್ಪ ಸಾಲಿಯಾನ್, ಬಡ ರೈತರ ಬಗ್ಗೆ ಕಾಳಜಿ ಇಲ್ಲದೆ ಈ ರಾಜ್ಯ ಸರ್ಕಾರ ಜನರ ಪರ ಕೆಲಸ ಮಾಡುತ್ತಿರುವುದು ಕೇವಲ ಜಾಹೀರಾತಿನ ಮೂಲಕ ಮಾತ್ರವಲ್ಲದೆ ಯಾವುದೇ ಅಭಿವೃದ್ಧಿ ಕೆಲಸ ಮಾಡುತ್ತಿಲ್ಲ, ರಾಜ್ಯದ ಹಲವು ಬಡಜನರಿಗೆ ಹಕ್ಕುಪತ್ರ ನೀಡುವುದನ್ನು ವಿಳಂಬ ಮಾಡುತ್ತಿದೆ ಎಂದು ಆರೋಪಿಸಿದರು. ನಮ್ಮ ಜಲಕುಲಿನ ಸಮಸ್ಯೆ ಇಂಚಿನ ಮಾತಾ ಬಂಡಪುರ ರೀತಿಯಲ್ಲಿ ಭಾರಿ ಗಂಭೀರವಾದ ಐನು ಅಕಲ್ಟ ಕೇಳಿದೆ ಕೆಬಿಗೊರ್ದು ನೇಕ ಗೋತ್ರ ವ್ಯವಸ್ಥೆ ಕಾನೂನು ರೀತಿಯಲ್ಲಿ ನಮ್ಮ ಸರ್ಕಾರಗಳು ಆವರ್ತಳು ಐಕ ದೇಹ ತುಂಬದ ಪ್ರತಿದಿನ ಕುಲು ಅದರ ಸರ್ಕಾರದ ಕುಲು ನೇನು ಮರುತ್ತಾರೆ ಸಾಧ್ಯ ಆತಜ್ಜಿ ಅವಕಾಶ ಹೊಂದಿಕೊರ್ಲಿ ಎಂಕುಲು ಎಂಕ್ಲೆಗೆಂದು ಗೊತ್ತುಂಡು. ಲಿಂಗಪ್ಪಯ್ಯ ಕಾಡು ಪ್ರವೇಶರು ದಲಿತರು ಅಲ್ಪಸಂಖ್ಯಾತರು ಮಾತಾ ವಿಭಾಗದ ಜನಕುಲ್ಲ ಅಲ್ಪೈನಿ ವಾಸವಾಗಿರು ಅಕ್ಲಿಗೆ ಭೂಮಿ ಜನನ ಒಂದು ಡ್ಯಾಮ್ಡು ಎಲ್ಲಿ ಚಪನ್ ಪಡೆದ ಗತಿ ಜನನ ಗತಿ ಗೋತ್ರ ಜನ ಅಂತ ಒಂದು ಸಂದರ್ಭಗಳು ಅಕಲು ಸರ್ಕಾರ ಭೂಮಿ ಪಂಡದೆ ಅಲ್ಪಕೋದು ವಾಸದ ಇಲ್ಲಿ ಕಟ್ಟಿ ಎಲ್ಲಿ ಕಟ್ಟದು ಇತ್ತ ಸಾಧಾರಣ ಮತ್ತು ಮುಪ್ಪತ್ತೈದು ವರ್ಷ ಆಂಡು ಮುಪ್ಪತ್ತೈದು ವರ್ಷ ಆಯ್ದಕ್ಕ ಕೆಲವು ದುಷ್ಟ ವ್ಯಕ್ತಿಗಳು ಅವರು ಎಂಕ್ಲೇ ಸೇರಿದ್ರೆ ಜಾಗ ಎಂಕಡ ಐಕ್ ಬರಪಿನ ರೆಕಾರ್ಡ್ಸ್ ಮತ ಉಂಡು ಇಂದು ಎಂಕ್ಲೇ ಸೇರಿದ್ರೆ ಜಾಗ ಪಂಡಿದು ಮುಪ್ಪತ್ತೈದು ವರ್ಷ ತುಂಬ ಪಟ್ಟಿದೆ ಒಂದು ತನಿಖೆ ಪಾಟ್ನಂಚಿನ ದೌರ್ಜನ್ಯ ಮಾಡ್ಕೊಂಡಂಚಿನ ಒಂದು ಪ್ರಸಂಗ ನಡೆಸಿದೆ ಆ ಸಂದರ್ಭಗಳು ಅಲ್ಪದ ಎಂಗಳ ಸಂಗಾತಿಗಳು. ಪ್ರತಿಭಟನೆಯಲ್ಲಿ ಲಿಂಗಪ್ಪ ನಂತೂರು, ಸುನಿಲ್ ಕುಮಾರ್ ಬಜಾಲ್, ಶೋಭಾ, ಲತಾ ವಿಠಲ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು.